ರೆಸಿಪಿ ಏನು ಹೇಳ್ಕೊಡ್ತೀರಾ? ಸೆಕೆಂಡ್ ರೆಸಿಪಿ ಕೋಡ್ಬಳೆ. ಕೋಡ್ಬಳೆ ಕೋಡ್ಬಳೆ ಕೈಗೆಲ್ಲ ಹಾಕೊಂಡು ನೀವು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ತಿಂತಾ ಇರಬೇಕಾದ್ರೆ ನೆನಪಿರುತ್ತೆ. ಸೊ ಪೂರ್ತಿ ಕೈಗೆಲ್ಲ ಸಿಗಿಸ್ಕೊಂಡು ತಿಂದಿರ್ತೀರಾ. ಹೌದು. ಸೊ ಈಗ ಕೋಡ್ಬಳೆನ ಹೇಗೆ ಮಾಡ್ಕೊಡ್ತಾರೆ ಅಂತಂದ್ಬಿಟ್ಟು ಹೇಳಿ ಅನ್ನಪೂರ್ಣ ಅವರು ತೋರಿಸ್ಕೊಡ್ತಾರೆ. ಬಟ್ ಅದಕ್ಕಿಂತ ಮುಂಚೆ ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಹೀಗಿದೆ, ಅದನ್ನ ನೋಡ್ಕೊಂಬನ್ನಿ. ಕೋಡ್ಬಳೆ ಬೇಕಾಗುವ ಪದಾರ್ಥಗಳು: ಮೈದಾ ಹಿಟ್ಟು, ಚಿರೋಟಿ ರವೆ, ಅಕ್ಕಿ ಹಿಟ್ಟು, ಹಸಿ ಮೆಣಸಿನಕಾಯಿ, ಬ್ಯಾಡ್ಗಿ ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಅಡುಗೆ ಸೋಡಾ, ಕರಿಬೇವಿನ ಸೊಪ್ಪು, ಎಣ್ಣೆ ಮತ್ತು ಉಪ್ಪು. ಓಕೆ. ಸೊ ವೀಕ್ಷಕರೇ ನೋಡ್ಕೊಂಬಂದ್ರಿ, ಇವಾಗ ಕೋಡ್ಬಳೆನ ಮಾಡೋದು ಹೇಗೆ ಅಂತಂದ್ಬಿಟ್ಟು ಹೇಳಿ ತೋರಿಸ್ಕೊಡ್ತೀವಿ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರು ಇವಾಗ ತಾನೇ ಶುರು ಮಾಡ್ತಾ ಇರೋರಿಗೆ ತೋರಿಸ್ಕೊಡ್ತಾರೆ. ಅದನ್ನು ಕಂಪ್ಲೀಟಾಗಿ ಫಾಲೋ ಮಾಡಿಬಿಟ್ರೆ ಆರಾಮಾಗಿ ಕಲ್ತ್ಕೊಂಬಿಡ್ತಾರಲ್ವಾ. ಸೊ ಅದಕ್ಕೆ ನನಗೂ ಕಲಿಸ್ಕೊಡ್ತಾರೆ. ಇವಾಗ ಕೋಡ್ಬಳೆ ಮಾಡೋದಕ್ಕೆ ಫಸ್ಟ್ ಏನು ಕೊಡಲಿ? ಫಸ್ಟು ಚಿರೋಟಿ ರವೆ ಕೊಡಿ. ಚಿರೋಟಿ ರವೆ. ಸೊ ಫಸ್ಟ್ ಒಂದು ಬೌಲ್. ಬೌಲ್ ಬೇಕಾ? ತೊಳೆಯಲ್ಲ ಬೌಲು. ಸೊ ಬೌಲ್ಗೆ ಚಿರೋಟಿ ರವೆ ಹಾಕೊಂತೀರಾ? ಒಂದು ಸ್ಪೂನ್ ಕೊಡಿ. ತೊಳಿ. ಓಕೆ. ಮುಕ್ಕಾಲು ಹಾಕಿದ್ದೀನಿ. ಹಾಂ. ಇದಿಷ್ಟು ಎಂತ ಕುಳಿಸಿದ್ರಿ? ಹಾಕೊಂಬಿಡುವುದಲ್ಲ, ಹಾಕೊಂಬಿಡಿ, ಪರವಾಗಿಲ್ಲ. ಚಿರೋಟಿ ರವೆ ಹಾಕೊಂಡಿದ್ದಾಯ್ತು. ಒಂದು ಬೌಲ್ ಅಕ್ಕಿ ಇಟ್ಟು. ಒಂದು ಬೌಲ್ ಅಕ್ಕಿ ಇಟ್ಟು. ಅಕ್ಕಿ ಹಿಟ್ಟು ಒಂದು ಬೌಲ್ ಅಷ್ಟಾ? ಸೊ ಎಷ್ಟು ಚಿರೋಟಿ ರವೆ ತಗೊಂತೀರಾ ಅಷ್ಟೇ ಅಕ್ಕಿ ಹಿಟ್ಟು ತಗೊಬೇಕು. ಅಷ್ಟೇ ಮೈದಾ. ಹಾಂ. ಓಕೆ. ಹಾಂ, ಮೈದಾ ಕೊಡಿ. ಮೈದಾ ಹಿಟ್ಟು ಒಂದು ಬೌಲು. ಓಕೆ. ಆಮೇಲೆ ಇದು ಇವಾಗ ಮಿಕ್ಸಿಗೆ ಹಾಂ ಕಾಯಿ ಮಿಕ್ಸಿ ಕೊಡಿ. ಸೊ ಇವಾಗ ಮಿಕ್ಸಿ ಜಾರ್ ಬೇಕಾಗುತ್ತೆ. ಹಾಂ, ಜಾರ್ ಬೇಕು. ಹಾಂ. ಕಾಯಿ, ತೆಂಗಿನಕಾಯಿ ತುರಿನ? ತೆಂಗಿನಕಾಯಿ ತುರಿ ತಗೊಳ್ಳಿ. ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೀನಿ. ಹಸಿಮೆಣಸು. ಹಸಿಮೆಣಸಿನಕಾಯಿ ತೋಡಿ. ಎಷ್ಟು ಹಾಕ್ತೀರಾ ಅದಕ್ಕೊಂದು? ಖಾರ ಜಾಸ್ತಿ ಬೇಕಾ ನಿಮಗೆ ಕಡಿಮೆನಾ? ನನಗೆ ಪರವಾಗಿಲ್ಲ, ಸ್ಪೈಸಿ ಖಾರ ಆಗಿದ್ರು ಚೆನ್ನಾಗಿರುತ್ತೆ. ಹಾಕೋದಾ? ಹಾಂ, ಹಾಕಿ ಹಾಕಿ, ಪರವಾಗಿಲ್ಲ. ಆಮೇಲೆ ಒಣಮೆ ಬ್ಯಾಡಗಿ ಮೆಣಸಿನಕಾಯಿ ಕೊಡಿ. ಬ್ಯಾಡಗಿ ಮೆಣಸಿನಕಾಯಿ ಒಂದು ನಾಲ್ಕು ಹಾಕ್ತಾ ಇದ್ದೀನಿ. ಓಕೆ, ಹಾಕ್ತಾ ಇದ್ದೀನಿ. ಹಾಂ. ಕೊತ್ತಂಬರಿ ಸೊಪ್ಪು ಕೊಡಿ. ಕೊತ್ತಂಬರಿ ಸೊಪ್ಪು ಇಲ್ಲಿದೆ. ಸೊ ಮನೆಯಲ್ಲಿ ಜಾಸ್ತಿ ಖಾರ ಪ್ರಿಯರ ಇಲ್ಲ ಅಂದ್ರೆ ಸಿಹಿ ಪ್ರಿಯರ? ಅಂದ್ರೆ ತುಂಬಾ ಖಾರ ಹಾಗೂ ಸಿಹಿ ಕಡಿಮೆ, ಖಾರನೂ ಇರುತ್ತೆ ಜಾಸ್ತಿ. ಕೋಡ್ಬಳೆ ಚಕ್ಕಲಿ ಎಲ್ಲ ಮಾಡ್ತಾ ಇರ್ತೀನಿ. ಹೌದಾ? ಕರಿಬೇವಿನ ಸೊಪ್ಪು ಸ್ವಲ್ಪ ಕೊಡಿ. ಕರಿಬೇವಿನ ಸೊಪ್ಪು ಇಲ್ಲಿದೆ. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಎಲ್ಲದನ್ನು ಕೂಡ ಹಾಕೊಂಡ್ತಾ ಇದಾರೆ ಇವಾಗ. ಓಕೆ. ಇದನ್ನ ಮಿಕ್ಸಿ ಮಾಡಿ ಕೊಡ್ಬೇಕು ನಂಗೆ. ನೀರ್ ಹಾಕಿ, ನೀರ್ ಹಾಕಿ ಇದನ್ನ ಮಿಕ್ಸಿ ಮಾಡ್ಕೊಡ್ಬೇಕು. ಸೊ ಮಿಕ್ಸಿ ಮಾಡುವಂತ ಜವಾಬ್ದಾರಿ ನಮ್ದು, ನಾವು ಇದನ್ನ ಪೂರ್ತಿ ರುಬ್ಕೊಳ್ಳೋಣ. ಸಾಕಲ್ಲ ನೀರು? ಇನ್ನೊಂದ್ ಸ್ವಲ್ಪ ಹಾಕಿ, ಪರವಾಗಿಲ್ಲ. ಓಕೆ, ನೈಸ್ ಆಗ್ಬೇಕಲ್ಲ. ಹಾಂ. ಸೊ ಇದನ್ನ ಮಿಕ್ಸಿ ಮಾಡ್ಕೊಳ್ಳೋಣ. ಪೂರ್ತಿ ನನಗಾಗಿದೆ. ಓಕೆ, ಇವಾಗ ಬಾಣಲಿ ಇಡ್ತೀನಿ ಒಲೆ ಮೇಲೆ. ಒಲೆ ಮೇಲೆ ಬಾಣಲಿ ಇಡ್ಬೇಕಾ? ಸ್ವಲ್ಪ ಎಣ್ಣೆ ಕಾಸಿ ಇದಕ್ಕೆ ಹಾಕ್ಬೇಕು. ಹೌದಾ? ಸೊ ಕಾದಿರುವಂತ ಎಣ್ಣೆ ಹಾಕೊಬೇಕಾಗತ್ತೆ. ಓಕೆ. ಸೊ ಹಾಗಾದ್ರೆ ಸ್ಟವ್ ಹಚ್ಕೊಡ್ಲಾ? ಎಣ್ಣೆ ಬೇಕಾ? ಎಣ್ಣೆ ಸ್ವಲ್ಪ ಕೊಡಿ. ಇಲ್ಲಿದೆ ಎಣ್ಣೆ. ಸೊ ಕಾದಿರ ಎಣ್ಣೆನಲ್ಲಿ ಕಲಸ್ಕೊಂಡ್ರೆ ಹೊಗೆ ಬರ್ಬೇಕು ಸ್ವಲ್ಪ. ಒಂದ್ ಸ್ವಲ್ಪ ಹೊಗೆ ಬರ್ಬೇಕು, ಕಾದಿದೆ ಅಂತ ಗೊತ್ತಾಗುತ್ತೆ. ಅರಿಶಿನ ಕೊಡಿ ಒಂದ್ ಸ್ವಲ್ಪ. ಅರಿಶಿನದ ಪುಡಿ ಇಲ್ಲೂ ಬಿಟ್ಟಿಲ್ಲ ನೋಡಿ. ಅರಿಶಿನದ ಪುಡಿ ಎಲ್ಲಾ ಕಡೆನೂ ಹಾಕೊಂತಾರೆ ಇವರು. ಎಲ್ಲ ಒಂದು ಮನೆಯಲ್ಲಿ ಉಪಯೋಗಿಸುವಂತಹ ಮೇನ್ ಇಂಗ್ರೀಡಿಯೆಂಟ್ ಹೇಳಿ ಅಂತ ಹೇಳಿದ್ರೆ ಅರಿಶಿನ ಪುಡಿನ. ನಿಮ್ಮ ಮನೇಲಿ ಅರಿಶಿನದ ಪುಡಿ, ಮೆಣಸಿನ್ಕಾಯಿ, ಉಪ್ಪು. ಉಪ್ಪು ಸ್ವೀಟ್ಗೂ ಹಾಕ್ತಾರೆ, ಖಾರಕ್ಕೂ ಹಾಕ್ತಾರೆ, ಎಲ್ಲದಕ್ಕೂ ಹಾಕ್ತಾರೆ. ಓಕೆ. ಸೋಡಾ ಇಲ್ಲಿದೆ. ಒಂದ್ ಚಿಟಿಗೆ ಹಾಕ್ತಾ ಇದ್ದೀನಿ. ಅರಿಶಿನ ಒಂದ್ ಚಿಟಿಗೆ, ಸೋಡಾ ಒಂದ್ ಚಿಟಿಗೆ, ಎಳ್ಳು ಕೊಡಿ. ಎಳ್ಳು ಬಿಳಿ ಎಳ್ಳು? ಬಿಳಿ ಎಳ್ಳು. ಬಿಳಿ ಎಳ್ಳನ್ನ ಇದು ಹುರಿದಿರೋದ? ಹುರಿದಿರೋದು. ಹುರಿದಿರುವಂತಹ ಬಿಳಿ ಎಳ್ಳು ಇಲ್ಲಿದೆ. ಇದು ಒಂದೂವರೆ ಸ್ಪೂನ್ ಹಾಕ್ತೀನಿ. ಓಕೆ. ಉಪ್ಪು, ಉಪ್ಪು ಕೊಡಿ. ಉಪ್ಪು ಇಲ್ಲಿದೆ ಸ್ಪೂನ್. ರುಚಿಗೆ ತಕ್ಕನೆ ಉಪ್ಪು. ಸೊ ಇದಕ್ಕೆ ಉಪ್ಪು ಜಾಸ್ತಿ ಆದರೆ ಕಮ್ಮಿ ಆದರೆ ಆಮೇಲಿಂದ ಆ್ಯಡ್ ಮಾಡ್ಕೊಳಕ್ಕೆ ಆಗಲ್ಲ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು ಕ್ಲೀನಾಗಿ ನೋಡ್ಕೊಂಡು ಹಾಕ್ಕೊಳ್ರಿ. ಫಸ್ಟ್ ಟೈಮ್ ಮಾಡೋರಿಗೆ ಒಂದು ಸ್ವಲ್ಪ ಹುಷಾರಾಗಿ ಹಾಕ್ಕೊಳ್ರಿ. ಹೌದು.
ಸೊ ಇದು ಮಸಾಲೆ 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 ಕೋಡ್ಬಳೆಗೆ ಮಸಾಲೆನ ಫಸ್ಟ್ ಪ್ರಿಪೇರ್ ಮಾಡ್ಕೊಂಡ್ರೆ ಇನ್ನು ಮಿಕ್ಕಿದೆಲ್ಲ ಅದನ್ನು ಈಸಿ ಆಗಿಬಿಡುತ್ತೆ ಇನ್ನೆಲ್ಲ ಕಲಿಸ್ಕೊಂಬಿಡೋದಷ್ಟೇನೆ ಎಸ್ ಕೆಲವರು ಈ ಸೊಪ್ಪನ್ನ ಆ್ಯಡ್ ಮಾಡ್ತಾರೆ ಜಾಸ್ತಿ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕ್ತಾರೆ ಇಲ್ಲಾಂತೇಳಿದ್ರೆ ಬೇರೆ ಬೇರೆ ಒಂದು ಸೊಪ್ಪುಗಳನ್ನ ಹಾಕ್ಬಿಟ್ಟು ಕೋಡ್ಬಳೆನ ಮಾಡಿಕೊಟ್ಟಿರೋದಿದೆ ಎಣ್ಣೆ ಕಾದಿದೆಯಾ ಇವಾಗ ಕಾದಿದೆ ಕಾದಿರೋ ಅಂತ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ಹಾಂ ಓಕೆ ಹಾಗಾದ್ರೆ ಇಲ್ಲಿದೆ ಸೊ ಪೂರ್ತಿ ಎಣ್ಣೆಲೇ ಕಲಸ್ಕೊಂತೀರಾ ನೀರೇನು ಹಾಕೋದಿಲ್ಲ ನೀರೇನು ಹಾಕೋದಿಲ್ಲ ಇದಕ್ಕೆ ಓಕೆ ಈಗ ಇನ್ನು ಸ್ವಲ್ಪ ಎಣ್ಣೆ ಕೊಡಿ ಇನ್ನೊಂದು ಸ್ವಲ್ಪ ಎಣ್ಣೆ ಎಣ್ಣೆ ಕಾಯೋದಕ್ಕೆ ಇಡಬೇಕಾಗುತ್ತೆ ಹಾ ಕಾಯೋದಕ್ಕೆ ಇಡಬೇಕು ಹಾ ಎಣ್ಣೆ ಹಾಕಿದಾಗಿದೆ ಇದು ಮಿಕ್ಸ್ ಮಾಡ್ತೀನಿ ಮಿಕ್ಸ್ ಮಾಡ್ಕೊಬೇಕಾ ಅದು ಬಿಸಿ ಇರೋಕೆ ಹೋಗಿ ಸ್ವಲ್ಪ ಮಿಕ್ಸ್ ಮಾಡ್ಕ ನೀರು ಹಾಕಿ ಕಲಸ್ತೀನಿ ಕೈಯಲ್ಲಿ ಕಲಸಬಹುದಲ್ವಾ ಕೈಯಲ್ಲಿ ಕಲಸಬಹುದು ಆರಾಮಾಗಿ ಕೈಯಲ್ಲೇ ಕಲಸಬೇಕು ಇಂತ ಹಿಟ್ಟನ್ನೆಲ್ಲ ಚಪಾತಿ ಹಿಟ್ಟನ್ನು ಯಾರಾದ್ರೂ ಅಕಸ್ಮಾತ್ ಈ ಬೇರೆದ್ರಲ್ಲಿ ಕಲಸ್ತೀನಿ ಅಂದ್ರೆ ಆಗೋದಿಲ್ಲ ಅಲ್ವಾ ಅದೇ ತರನೇ ಇದು ಎಣ್ಣೆ ಬಿಸಿ ಹಾಕಿ ಎಣ್ಣೆ ಸ್ವಲ್ಪ ಬಿಸಿ ಇರುತ್ತೆ ಸೊ ಹಾಗಾಗಿ ಅದು ಪೂರ್ತಿ ಮಿಕ್ಸ್ ಮಾಡೋವರೆಗೂ ಒಂದು ಸ್ವಲ್ಪ ಇದರಲ್ಲಿ ಕಲಸ್ಕೊಳ್ರಿ ಅದಾದ್ಮೇಲೆ ಕೈಯಲ್ಲೇ ಕ್ಲೀನ್ ಕಲಸ್ಕೊಟ್ಬಿಡಿ ಸ್ವಲ್ಪ ನೀರು ಹಾಕಿ ಸ್ವಲ್ಪ ನೀರು ಬೇಕಾ ಕೈಯಲ್ಲೇ ಮನೆಯಲ್ಲಿ ಕೋಡ್ಬಳೆ ಅಂತ ಅಂದ್ಬಿಟ್ಟು ಹೇಳಿದ್ರೆ ಮಕ್ಕಳು ಅಲ್ಲಿ ಇದ್ದಾಗ ನಿಮ್ಮ ಮೂರು ಜನ ಗಂಡು ಮಕ್ಕಳಿಗೆ ತುಂಬಾನೇ ಇಷ್ಟ ಇರುತ್ತೆ ಅನ್ಸುತ್ತೆ ತುಂಬಾ ಮಾಡ್ಕೊಟ್ಟಿರ್ತೀರಾ ಅವರು ಕೋಡ್ಬಳೆ ಮಾಡಿ ಕೊಡ್ತಾರೆ ನಾನು ಬಾಂಡ್ಲಿಗೆ ಹಾಕಿ ಕರಿತೀನಿ ಹೌದಾ ರೆಡಿ ಮಾಡಿ ಕೊಡೋದು ನಾನು ಆಮೇಲೆ ಕೋಡ್ಬಳೆ ಈ ತರ ಹೊಸ್ತು ಕೊಡ್ತಾರೆ ಬಾಂಡ್ಲಿ ಹಾಕಿ ಕರಿಯೋದಿಲ್ಲ ಅದನ್ನು ಯಾರು ನೀವೇನಾ ಇದು ಮಾಡ್ಕೊಡೋದು ಯಾರು ಹೊಸ್ಕೊಡೋದು ಹೊಸ್ಕೊಡೋದು ಹುಡುಗರೆಲ್ಲ ಹೊಸ್ಕೊಡ್ತಾರೆ ಹೌದಾ ಅಂದ್ರೆ ಮಕ್ಕಳು ಎಲ್ಲರು ಓಕೆ ಸೊ ಎಣ್ಣೆಗೆ ಹಾಕ್ಬಿಡ್ತೀರಾ ಇವಾಗ ಅದನ್ನ ಹಾಕ್ತೀನಿ ಎಸ್ ಓಕೆ ಸೊ ಒಂದೊಂದಾಗೇ ಎಣ್ಣೆ ಒಳಗಡೆ ತೇಲಾಡೋದಕ್ಕೆ ಕೋಡ್ಬಳೆ ರೆಡಿ ಆಗಿದೆ ಸೊ ಅದೊಂದು ಸ್ವಲ್ಪ ಕರಿ ಅದೊಂದು ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು ಕೆಂಪ್ ಕಲರ್ ಬರಬೇಕು ರೆಡಿ ಇದೆಯಾ ಓಕೆ ಸೊ ಹಾಗಾದರೆ ಬೌಲ್ ಕೊಟ್ಬಿಡ್ತೀವಿ ಹಾಕ್ಕೊಟ್ರೆ ಬ್ಯಾಟಿಂಗ್ ಮಾಡೋದಕ್ಕೆ ನಾವು ರೆಡಿ ಇದು ಕೋಡ್ಬಳೆ ಸ್ವಲ್ಪ ತಿನ್ನೋದಕ್ಕೆ ಕುರುಮ್ ಕುರುಮ್ ಅಂತ ಇರುತ್ತಾ ಇರುತ್ತೆ ಯಾಕೆಂದರೆ ಬಿಸಿದ್ರಲ್ಲಿ ಒಂದು ಸ್ವಲ್ಪ ಆರಿಸ್ಕೊಂಡು ತಿನ್ನಬೇಕು ಅಂತ ಹೇಳ್ತಾರೆ ಬಟ್ ಆದರೆ ಕೆಲವೊಂದು ಕೋಡ್ಬಳೆ ಮೆತ್ತಗಾಗ್ಬಿಟ್ಟಿರುತ್ತೆ ಮಾಡಿದಾಗ ಬಟ್ ಇದು ಕ್ರಿಸ್ಪಿಯಾಗಿರುತ್ತೆ ಅನ್ಕೊಂತೀನಿ ಯಾಕೆಂದರೆ ಅಕ್ಕಿ ಹಿಟ್ಟು ಹಾಕಿದ್ರೆ ಮೈದಾ ಹಿಟ್ಟು ಹಾಕಿದ್ರೆ ಬಿಸಿ ಬಿಸಿ ಕೋಡ್ಬಳೆ ರೆಡಿ ಆಗಿದೆ ಓಕೆ ತಿಂದು ರುಚಿ ನೋಡಿ ಎಸ್ ಸೊ ನಮ್ಮ ಕೈಗೆ ಇವಾಗ ಬಿಸಿ ಬಿಸಿ ಆಗಿರುವಂತಹ ಕೋಡ್ಬಳೆ ರೆಡಿಯಾಗಿದೆ ಎಲ್ಲ ಚಿಕ್ಕ ಚಿಕ್ಕದಾಗಿದೆ ನಾವು ಒಂದೇ ಸರಿಗೆ ಸುಮಾರು ಒಂದು 4 ಬಾಯಿಗೆ ಹಾಕೊಂಡ್ಬಿಡ್ಬೋದು ಗುಳುಮ್ ಅಂತಂದ್ಬಿಟ್ಟು ಹೇಳಿ ಸೊ ಖಂಡಿತವಾಗ್ಲೂ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತಂದ್ಬಿಟ್ಟು ಹೇಳಿ ಅದಕ್ಕಿಂತ ಮುಂಚೆ ಹೇಗೆ ಮಾಡಿದ್ರು ಅಂತಂದ್ಬಿಟ್ಟು ಹೇಳಿ ನಮ್ಮ ವೀಕ್ಷಕರೆಲ್ಲರೂ ಒಂದ್ಸಲ ರೀಕ್ಯಾಪ್ನಲ್ಲಿ ನೋಡ್ಕೊಂಬಂದ್ಬಿಟ್ರಪ್ಪ ಕೋಡ್ಬಳೆ ಮಾಡುವ ವಿಧಾನ ಒಂದು ಬೌಲ್ಗೆ ಚಿರೋಟಿ ರವೆ ಅಕ್ಕಿ ಹಿಟ್ಟು ಮೈದಾ ಹಿಟ್ಟು ಹಾಕಬೇಕು ಜಾರ್ಗೆ ಕಾಯ್ತುರಿ ಹಸಿ ಮೆಣಸಿನಕಾಯಿ ಬ್ಯಾಡ್ಗಿ ಮೆಣಸಿನಕಾಯಿ ಕೊತ್ತಂಬರಿ ಸೊಪ್ಪು ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ನೀರನ್ನ ಹಾಕಿ ಗ್ರೈಂಡ್ ಮಾಡಿಕೊಳ್ಳಿ ನಂತರ ಪ್ಯಾನ್ನಲ್ಲಿ ಎಣ್ಣೆ ಹಾಕಿ ಕಾಯಲು ಹಿಟ್ಟು ಹಿಟ್ಟಿನ ಮಿಶ್ರಣದೊಂದಿಗೆ ಅರಿಶಿನ ಸೋಡಾ ಬಿಳಿ ಎಳ್ಳು ಉಪ್ಪು ಗ್ರೈಂಡ್ ಮಾಡಿದ ಮಿಶ್ರಣ ಕಾದ ಎಣ್ಣೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಸಿ ಕಾದ ಎಣ್ಣೆಯಲ್ಲಿ ಹಾಕಿ ಕರಿದರೆ ವೆರಿ ಟೇಸ್ಟಿ ಕೋಡ್ಬಳೆ ಸವಿಯಲು ಸಿದ್ಧವಾಗಿರುತ್ತೆ ಓಕೆ ಸೊ ವೀಕ್ಷಕರ ನೋಡ್ಕೊಂಬಂದ್ರೆ ಹೇಗೆ ಮಾಡೋದು ಅಂತಂದ್ಬಿಟ್ಟು ಹೇಳಿ ಇವಾಗ ಟೇಸ್ಟ್ ಮಾಡೋಣ ಕೋಡ್ಬಳೆ ಒಂದು ನಾನು ಕೇಳಿರೋದಕ್ಕೂ ಮಾಡಿಕೊಟ್ಟಿರೋದಕ್ಕೂ
ಕರೆಕ್ಟ್ ಆಗಿದೆ. ಖಾರ ಒಂದು ಸ್ವಲ್ಪ ಜಾಸ್ತಿ ಹಾಕೊಡಿ ಅಂತ ಅಂದ್ಬಿಟ್ಟು ಹೇಳಿದ್ದಲ್ಲ. ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲರೂ ಕ್ಲೀನಾಗಿ ಹಾಕ್ಕೊಟ್ಟಿದ್ರಾ. ಇದ್ರ ಬದಲು ಖಾರ ಪುಡಿ ಯೂಸ್ ಮಾಡ್ಬೋದಾ? ಕೆಲವರು ಇವಾಗ ಗ್ಯಾಸ್ಟಿಕ್ ಅಂತ ಅಂದ್ಬಿಟ್ಟು ಹೇಳ್ತಾರೆ ಅಲ್ವಾ, ಸೊ ಅವರಿಗೆ ಸ್ವಲ್ಪ ಖಾರ ಪುಡಿ ತಿನ್ನಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತಲ್ವಾ. ಪಾಪ ಏನೋ ಒಂದು ಕಾಯಿಲೆ ಇದೆ ಅಂತಂದ್ಬಿಟ್ಟು ಹೇಳಿ ಎಲ್ಲದನ್ನು ಬಿಡೋದಕ್ಕಾಗಲ್ಲ. ಚೂರು ಒಂದು ಸ್ವಲ್ಪ ಟೇಸ್ಟ್ ಮಾಡ್ತಾ ಇರಿ, ನನ್ನ ಒಂದು ರೆಕಮೆಂಡೇಷನ್ ಅದು. ಓಕೆ, ಸೊ ಕೋಡ್ಬಳೆ ಸ್ವಲ್ಪ ಕ್ರಿಸ್ಪಿ ಆಗಿದೆ. ಇದೊಂದು ಸ್ವಲ್ಪ ಆರಿದ ಮೇಲೆ ತಿಂದರೆ ಇನ್ನೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಸ್ಪೈಸಿ ಆಗಿರುವಂತಹ ಕೋಡ್ಬಳೆ ರುಚಿಕರವಾದಂಥ ಟೇಸ್ಟ್ ಕೊಡ್ತು ನನಗೆ ಅಂತೂ. ತುಂಬ ಖಾರವಾಗಿತ್ತು, ಸೊ ಚೆನ್ನಾಗಿದೆ. ಖಾರ ಅಂತೇಳಿದ್ರೆ ನಮಗಿಷ್ಟ, ತಿಂತಾ ಇರ್ತೀವಿ. ಓಕೆ.